ನಮ್ಮ ಗೊರಕೆಯಿಂದ ಬೇರೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದ್ಯಾ? ಈ ಗೊರಕೆ ಯಾರಿಗೆ ಯಾವಾಗ ತೊಂದರೆ ಆಗುತ್ತೆ? ಪ್ರತಿನಿತ್ಯ ಎಲ್ರೂ ಗೋಳು ಇದೇ ಆಗಿರುತ್ತೆ. ಈ ಗೊರಕೆಗೆ ಸಮಸ್ಯೆ ಇದೆಯಾ? ಇಡೀ ರಾತ್ರಿ ಗೊರಕೆ ಹೊಡಿತಾರೆ, ನಂಗ್ ನಿದ್ದೆನೆ ಬರಲ್ಲ. ಈ ತರ ಸಮಸ್ಯೆ ನಿಮ್ಗೂ ಆಗ್ತಿದ್ರೆ ನಪ್ತೋಲ್ ಕನ್ನಡದಿಂದ ಅರ್ಪಿಸುತ್ತಿದ್ದೇವೆ ಒಂದು ಅದ್ಭುತವಾದ ಆಂಟಿ ಸ್ನೋ ಹೇರ್ ಆಯಿಲ್. ಅಂದ್ರೆ ಗೊರಕೆಯಿಂದ ನಿಮ್ಗೆ ಮುಕ್ತಿ ಸಿಗೋದಕ್ಕೆ. ಇನ್ಮೇಲೆ ಪ್ರತಿನಿತ್ಯ ರಾತ್ರಿ ನೀವು ಗೊರಕೆ ಹೊಡೆದಾಗ ನಿಮ್ಗೂ ತೊಂದ್ರೆ, ಬೇರೆಯವ್ರಿಗೂ ತೊಂದ್ರೆ. ಇಲ್ಲಿ ಸೈಡ್ ಎಫೆಕ್ಟ್ ಇಲ್ಲದಂತೆ ಇದನ್ನ ಬಳಸಬಹುದು. ನ್ಯಾಚುರಲ್ ಆದಂತ ಪದಾರ್ಥಗಳನ್ನ ಬಳಸಲಾಗಿದೆ. ತುಳಸಿ ಇರಬಹುದು, ಜಿಂಜರ್ ಇರಬಹುದು, ಹೀಗೆ ಎಲ್ಲವೂ ಕೂಡ ಪ್ರಾಕೃತಿಕವಾಗಿದೆ. ಪ್ರತಿನಿತ್ಯ ನೀವು ತಲೆಯ ನೆತ್ತಿ ಮೇಲೆ ಹಚ್ಕೊಂಡ್ರೆ ಸಾಕಾಗುತ್ತೆ, ಬೆಳಿಗ್ಗೆ ಮತ್ತೆ ಸಂಜೆ. ಇದರಿಂದ ನಮಗೂ ತೊಂದರೆ ಆಗಲ್ಲ, ಪಕ್ಕದಲ್ಲಿ ಮಲಗಿರೋರ್ಗೆ ಅವರು ಕೂಡ ತೊಂದರೆ ಆಗಲ್ಲ. ಇನ್ಮೇಲೆ ರಾತ್ರಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಹೋಗಿ ಹಾಲಲ್ಲಿ ಮಲ್ಕೋ ಅನ್ನೋ ಪ್ರಶ್ನೆ ಕೂಡ ಬರಲ್ಲ. ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗೊರಕೆ ಸಮಸ್ಯೆನ ಕಡಿಮೆ ಮಾಡಬೇಕು, ಅದು ಕೂಡ ಸೈಡ್ ಎಫೆಕ್ಟ್ ಇಲ್ಲ ಅಂತಂದ್ರೆ ಖಂಡಿತ ಬಳಸಬೇಕಾಗತ್ತೆ. ಗೊರಕೆಗೋಸ್ಕರ ಒಂದು ಅದ್ಭುತವಾದ ಹೇರ್ ಆಯಿಲ್ ಆರ್ಡರ್ ಮಾಡಿ.